ನಮಸ್ಕಾರ ಸ್ವಾತಂತ್ರ್ಯ ದಿನದ ಶುಭಾಶಯಗಳು ಮೂಲಂಗಿ ಚಟ್ನಿ ಮಾಡೋ ವಿಧಾನ ಹೇಳ್ಕೊಡ್ತೀನಿ ಮೂಲಂಗಿ ಡಯಾಬಿಟಿಕ್ ಒಳ್ಳೇದು ಅಂತಾರೆ ಆಮೇಲೆ ಡೈಜೆಷನ್ ಗಂತೂ ತುಂಬಾ ಒಳ್ಳೇದು ಫೈಬರ್ ಅದು ಅದರಲ್ಲಿ ಹುಳಿನೂ ಮಾಡಬಹುದು ಸಾಂಬಾರ್ ಅಂತ ಏನು ಹೇಳ್ತೀವಿ ಅದು ಮಾಡಬಹುದು ನಾನು ಇಲ್ಲಿ ಚಟ್ನಿ ತೋರಿಸಿದ್ನಿ ರಾಯ್ತಾ ಚಟ್ನಿ ಆಮೇಲೆ ಇದಕ್ಕೆ ಕ್ಯಾನ್ಸರ್ ಒಳ್ಳೇದು ಅಂತಾರೆ ಮೂಲಂಗಿ ಮೂಳೆಗಳಿಗೆ ಒಳ್ಳೇದು ಅಂತಾರೆ ನೋಡಿ ಸಿಂಪಲ್ ಆಗಿ ಹೇಳ್ಕೊಡ್ತೀನಿ ನೋಡಿ ಮೂರು ತರ ಮೂಲಂಗಿ ತೋರಿಸಿದ್ನಿ ಸಿಂಪಲ್ ಅದು ನಾವು ಹುರಿದು ಮಾಡಬಹುದು ಬರಿ ಹುರಗಳ್ಳೆ ಅಥವಾ ಕಡಲೆಪಪ್ಪ ಅದರಲ್ಲ ಅಂತಾನೂ ಮಾಡಬಹುದು ಆಮೇಲೆ ರಾಯ್ತಾನೂ ಮಾಡಬಹುದು ಹುರಿದಿರೋ ಬೇಳೆ ಚಟ್ನಿ ತೋರಿಸ್ತಾ ಇದೀನಿ ನೋಡಿ ಮೂಲಂಗಿನ ಸ್ವಲ್ಪ ಸಿಪ್ಪೆ ತೆಕ್ಕೊಂಡು ಹೆಚ್ಚಿಕೊಳ್ಳಿ ಯಾಕಂದ್ರೆ ಹಸಿದಾಗಿರೋದ್ರಿಂದ ಕಡಲೆ ಬೇಳೆ ಉದ್ದಿನ ಬೇಳೆ ಬಾಡಿಗೆ ಮೆಣಸಿನಕಾಯಿ ತೆಂಗಿನಕಾಯಿ ತುರಿ ಎಲ್ಲಾನು ಸ್ವಲ್ಪ ಹಾಕಿ 5 ನಿಮಿಷ ಬಾಡಿಸಿ ಗೊತ್ತಾಗುತ್ತೆ ನಿಮಗೆ ಆಮೇಲೆ ಕರಿವೇವು ಕೊತ್ತಂಬರಿ ಸ್ವಲ್ಪ ಉಪ್ಪು ಹುಣಸೇನು ನೆನೆಸಿರೋದು ಸ್ವಲ್ಪ ರಸ ಸಕ್ಕರೆ ಒಂದು ಅರ್ಧ ಚಮಚ ಇಷ್ಟನ್ನು ಎಲ್ಲ ಒಂದು 5 ನಿಮಿಷ ಬಾಡಿಸಿಬಿಟ್ಟು ಆರಕ್ಬಿಡಿ ನಂತರ ಇದನ್ನ ತರಿಯಾಗಿ ರುಬ್ಬಿಕೊಂಡು ಸಾಸಿವೆ ಒಗ್ಗರಣೆ ಹಾಕೊಂಡ್ರೆ ಎಣ್ಣೆ ಸಾಸಿವೆ ಒಗ್ಗರಣೆ ಹಾಕೊಂಡ್ರೆ ರುಚಿಯಾಗಿರುತ್ತೆ ತಿನ್ನಕ್ಕೆ ಬೇಕಾದ್ರೆ ಈರುಳ್ಳಿನೂ ಹಾಕೋಬೋದು ಅದು ಆಪ್ಷನಲ್ಲು ನಿಮ್ಮ ಇಷ್ಟ ಅದು ಇದು ಅನ್ನಕ್ಕೆ ಅಥವಾ ಚಪಾತಿಗೆ ದೋಸೆಗೆ ರೊಟ್ಟಿಗೆ ಯಾವುದಕ್ಕಾದ್ರೂ ಚೆನ್ನಾಗಿರುತ್ತೆ ಮುದ್ದೆ ಕೂಡ ಚೆನ್ನಾಗಿರುತ್ತೆ ಮೊದಲನೇದು ಹುರಿದಿರೋ ತೋರಿಸ್ತೆ ಇದು ಹಸಿದು ಹಸಿ ಮೂಲಂಗಿ ಕಡಲೆಪಪ್ಪು ಕರ್ವೇನ್ ಸೊಪ್ಪು ಕೊತ್ತಂಬರಿ ಸೊಪ್ಪು ಹಸಿಮೆಣಸಿಕಾಯಿ ಹಾಕೋಬೋದು ಬಾಡಿಗಿನಾರು ಹಾಕೋಬೋದು ಹುಣಸೆಹಣ್ಣು ನೀರು ಉಪ್ಪು ಒಂಚೂರು ಸಕ್ಕರೆ ರುಚಿಗೆ ಕಾಯಿತುರಿ ಇಷ್ಟು ಹಾಕಿ ಮಿಕ್ಸ್ ಮಾಡಿ ತರಿಯಾಗಾದ್ರೂ ಮಾಡ್ಬೋದು ಮತ್ತು ಇದೆಲ್ಲದಕ್ಕೂ ನೆಂಚ್ಕೊಳ್ಳೋಕ್ಕೂ ಚೆನ್ನಾಗಿರುತ್ತೆ ಇದಕ್ಕೂ ಸಾಸಿವೆ ಒಗ್ಗರಣೆ ಹಾಕ್ಕೊಳ್ಳಿ ಬೇಕಾದ್ರೆ ಈರುಳ್ಳಿ ಸೇರಿಸ್ಕೋಬೋದು ಇಲ್ಲ ಬಿಡ್ಬೋದು ಅದು ನಿಮ್ಮ ಆಪ್ಷನ್ ಇದು ಕೊಬ್ಬರಿನೂ ಹಾಕೋಬೋದು ಆಪ್ಷನಲ್ ಕಾಯಿ ಬದಲು ಕಾಯಿತುರಿ ಬದಲು ಕೊಬ್ಬರಿ ಕೂಡ ಹಾಕೋಬೋದು ಎರಡು ಚಟ್ನಿಗೂ ಮೂರನೇದು ರಾಯ್ತಾ ತೋರಿಸ್ತಿದ್ದೀನಿ ಮೂಲಂಗಿನ ಸಿಪ್ಪೆ ತೆಕ್ಕೊಳ್ಳಿ ಸ್ವಲ್ಪ ಫಿಲ್ಟರ್ ನೀರಲ್ಲಿ ಚೆನ್ನಾಗಿ ತೊಳ್ಕೊಳ್ಳಿ ಚೆನ್ನಾಗಿ ತುರಿಯೋದು ಸಾಸಿವೆ ಎಣ್ಣೆ ಒಗ್ಗರಣೆ ಹಾಕ್ಕೊಳ್ಳೋದು ಹಸಿಮೆಣಸಿಕಾಯಿ ಕೊತ್ತಂಬರಿ ಕರಿವೇವು ಹಾಕ್ಕೊಳ್ಳೋದು ಇದನ್ನು ಸ್ವಲ್ಪ ಬಾಡಿಸ್ಬಿಟ್ಟು ಆರಿಸ್ಬಿಡೋದು ಸ್ವಲ್ಪ ಆರಿದ ನಂತರ ಕಾಯಿತುರಿ ಇಲ್ಲ ಹಾಕ್ಕೊಂಡಿದ್ರೆ ಸ್ವಲ್ಪ ಆರಿದ ನಂತರ ಮೊಸರಿಗೆ ಹಾಕಿ ಉಪ್ಪು ಹಾಕ್ಕೊಂಡು ಇದು ರಾಯ್ತಾ ಭಾಳ ಚೆನ್ನಾಗಿರುತ್ತೆ ಮುದ್ದೆಗಂತೂ ತುಂಬ ಚೆನ್ನಾಗಿರುತ್ತೆ ಮೂಲಂಗಿ ಹುರುಗಡಲೆ ಚಟ್ನಿದು ಪುಲ್ಕ ಭಾಳ ಚೆನ್ನಾಗಿದೆ ಎರಡನೇದು ಮೂಲಂಗಿ ರೈತ ತುಂಬಾ ಚೆನ್ನಾಗಿದೆ ಇದು ಮೂಲಂಗಿ ಕಡಲೆಬೇಳೆ ಉದ್ದಿನ ಬೇಳೆ ನಿಮ್ಗೆ ಇಷ್ಟ ಆದ ಲೈಕ್ ಮಾಡಿ ಶೇರ್ ಮಾಡಿ ಥ್ಯಾಂಕ್ ಯು